हेलो फ्रेंड्स, वेलकम बैक टू माय चैनल फील स्पेशल कन्नड व्लॉग्स। स्वागत सुस्वागत। नानु श्वेता। एल्लरू हेगिदीरा? एल्ल क्षेमवागिदीरा? हेल्तियागिदीरा? अंदुकोंडु इवत्तिन वीडियो स्टार्ट माड्बिडोणा। यस् बनी, इदु नन्न कुकिंग चैनल फस्ट रेसिपी चैनल रेसिपी वीडियो। सो हागागि नानु ओंदु ओळ्ळे स्वीट इंद स्टार्ट माडोण अंदुकोंडु इवत्तु नानु निमगे ड्राई गुलाब जामून माडोदु हेगे अंत तोरिस्तीनि। सो ड्राई गुलाब जामून माडोदु हेगे अंत तोरिसोके मुंचे इन्नु नन्न चैनल सब्सक्राइब माड्कोंडिरंद्रे प्लीज सब्सक्राइब माड्कोळ्ळि। वीडियो इष्ट आद्रे ओंदु लाइक कोडि, शेर माडि, अंड स्वीट हेगित्तु अंत कमेंट सेक्षन अल्लि डेफिनेटली कमेंट माडि हेळि। अदल्दे पक्कदल्लिरो बेल बटन ओत्तोदु मरिबेडि, सो दट नानु यावागले होसदागि वीडियो हाक्दागु निमगे नोटिफिकेशन बरुत्ते, अंड निम्म नन्न वीडियोसन ईजियागि अल्लिंद नोडबहुदु। सो इवाग गुलाब जामून माड्दे अंत तोर्सला। अंड अदक्कू मुंचे नानु गुलाब जामून तुंबा सरी मनेयल्लि माडिदीनि, अंड नीवु एल्लरू आल्मोस्ट माडिर्तीरा। इदरल्ली ओंदु 50 जनदल्लि 10 जनादरू ई मिस्टेक् माडिर्तीरा अन्कोळ्तीनि। नानु अष्टोंदु सरी गुलाब जामून माडिद्रू आ स्टूपिड मिस्टेक् तिरुगा माडिदे। आ मिस्टेक् एनु अंत निम्मेल्लरिगू तोर्सिदीनि, सो दट नीवु आ मिस्टेक् माडि गुलाब जामून हाळ् माडबारदु। सो हागागि मिस्टेक् एनु अंत निमगे हेळ्तीनि। सो बन्नि, मिस्टेक् एनु अंत गोत्तागबेकंद्रे नीवु फुल् वीडियो नोडबेकु। सो लेट्स गेट् स्टार्टेड्। सो फ्रेंड्स, नानु केलवोंद सरी ओंदोंद इंग्रीडियंट्स ने वीडियो अल्लि तोर्सोदु मिस् माड्बिट्टिर्तीनि। हागागि इल्लि कंप्लीट इंग्रीडियंट्स एनेनु बेको अदु लिस्ट् माडि नानु अदर फोटो इल्लि हाकिदीनि। चेक् माडि फस्ट् एनेनु इंग्रीडियंट्स बेको अल्ल इट्कोंडु आमेले माड्रे निमगे तुंबा ईजी आगुत्ते। सो ओंदसरि इंग्रीडियंट्स न नोड्कोंडु आमेले एल्ल माडक स्टार्ट माडि। इवाग बन्नि माडक स्टार्ट माडोण। फस्ट् नानु ईग ओंदु खाली बौल् तगोंडु इदक्के एम्टीआर गुलाब जामून मिक्स् ओंदु प्याकेट् तगोंडु अदु फुल् आग्ता इदीनि। नानु इल्लि एम्टीआर ड्रै जामून माड्तिरु, सो हागागि नानु एम्टीआर ब्रांड् तगोंडिद्दीनि। अंड् नेक्स्टु टीस्पून्गू टेबल स्पून्गू डिफ्रेन्स् निमगे केळि नोड्कोबेकु। नानु इल्लि ओंदु टेबल स्पून् मैदा यूस् माड्तिदीनि। मैदा हाकोद्रिंद गुलाब जामून साफ्ट् साफ्ट् आगुत्ते। ಮತ್ತೆ 1 ಟೀಸ್ಪೂನ್ ಅಷ್ಟು ಮೊಸರು ಮತ್ತೆ 2 ಟೀಸ್ಪೂನ್ ಅಷ್ಟು ಸೂಜಿ ರವೆ ಹಾಕ್ತಾ ಇದೀನಿ। ಸೊ ಈ ಸೂಜಿ ರವೆ ಹಾಕೋದ್ರಿಂದ ಅದು ಅರಳರಳಾಗಿ ಬರುತ್ತೆ ಒಳಗಡೆ ಗುಲಾಬ್ ಜಾಮೂನು। ಸೊ ನೆಕ್ಸ್ಟ್ ಇದಕ್ಕೆ ನಾನು ಆಲ್ನಟ್ ಫುಲ್ ಬಾಯಿಲಿಂಗ್ ಪೌಡರ್ಗೂ ಕಾಯಿಸ್ಕೊಂಡು ಅದನ್ನು ಉಗುರು ಬೆಚ್ಚಗಾಗೋವರೆಗೂ ಆರವರೆಗೂ ಇಟ್ಟು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಹಿಟ್ಟನ್ನ ಕಲಸ್ಕೊಳ್ತಾ ಇದ್ದೀನಿ। ಫುಲ್ಲು ಒಂದೇ ಸರಿ ಹಾಲು ಹಾಕ್ಬಿಟ್ಟು ಹಿಟ್ಟನ್ನ ಕಲಸಬೇಡಿ, ಅವಾಗ ಗಂಟು ಗಂಟಾಗ್ಬಿಡುತ್ತೆ ಒಳಗಡೆ ಗುಲಾಬ್ ಜಾಮೂನ್ ಬೇಯಲ್ಲ। ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಹಿಟ್ಟಾಕೊಂಡು ನಾವು ಚಪಾತಿ ಟೇಕ್ ಕಲಸ್ಕೊಳ್ತೀವಲ್ಲ ಸಾಫ್ಟ್ ಸಾಫ್ಟಾಗಿ, ಅದೇ ರೀತಿ ಇದನ್ನ ಕಲಸ್ಕೊಳ್ಳಿ। ನಾನು ಇಲ್ಲಿ ಎಣ್ಣೆ ತುಪ್ಪ ಏನೂ ಈ ಸ್ಟೇಜಲ್ಲಿ ಹಾಕ್ತಾಯಿಲ್ಲ। ಸೊ ಇದು ನೀಟಾಗಿ ಕಲಸ್ಕೋಬೇಕು। ಇದೇ ಫಸ್ಟ್ ಮೋಸ್ಟ್ ಆ್ಯಂಡ್ ಇಂಪಾರ್ಟೆಂಟ್ ಸ್ಟೆಪ್ ಗುಲಾಬ್ ಜಾಮೂನ್ ಮಾಡೋಕ್ಕೆ। ನಾವು ಎಷ್ಟು ಸಾಫ್ಟಾಗಿ ಹಿಟ್ಟನ್ನ ಕಲಸ್ಕೊಳ್ತೀವೋ ಅಷ್ಟೇ ಸಾಫ್ಟಾಗಿ ಗುಲಾಬ್ ಜಾಮೂನ್ ಬರುತ್ತೆ। ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ನಾನು ಎಷ್ಟು ಸಾಫ್ಟಾಗಿ ಇದನ್ನ ಕಲಸ್ಕೊಂಡಿದ್ದೀನಿ ಅಂತ। ಇದು ನನ್ನ ಕೈಗೆ ಒಂಚೂರು ಅಂಟ್ತಾ ಇಲ್ಲ, ಅಲ್ಲಿವರೆಗೂ ಇದನ್ನ ನಾನು ಕಲಸ್ಕೊಳ್ತಾ ಇದ್ದೀನಿ। ನಾವು ಎಷ್ಟು ಇದನ್ನು ನೀಡ್ ಮಾಡ್ತೀವೋ ಅಂದರೆ ಎಷ್ಟು ಮುದ್ದಿತೀವೋ ಅಷ್ಟು ಚೆನ್ನಾಗಿ ಗುಲಾಬ್ ಜಾಮೂನ್ ಬರುತ್ತೆ। ಸೊ ಇವಾಗ ಇದನ್ನು ಒಂದು 10 ಮಿನಿಟ್ಸ್ ನಾವು ಮ್ಯಾರಿನೇಟ್ ಆಗಕ್ಕೆ ಇಟ್ಬಿಡೋಣ। ಅಷ್ಟರಲ್ಲಿ ನಾವು ಸಕ್ಕರೆ ಪಾಕ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ। ನೋಡಿ ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು। ಸೊ ಇವಾಗ ಸಕ್ಕರೆ ಪಾಕಕ್ಕೆ ನಾವು ರೆಡಿ ಮಾಡ್ಕೊಳ್ಳೋಣ। ಇಲ್ಲಿ ನಾನು ಒಂದು 3 ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ ಮತ್ತು 2 ಫುಲ್ ಕಪ್ಪು ಶುಗರ್ ಹಾಕ್ತಿದ್ದೀನಿ। ನೀವು ಸ್ವೀಟ್ ಸ್ವಲ್ಪ ಕಡಿಮೆ ತಿಂತೀರಾ ಅಂದರೆ 1.5 ಕಪ್ ಹಾಕ್ಬೋದು, ಇಲ್ಲ ಸ್ವೀಟ್ ಜಾಸ್ತಿ ಅಂತ ಅಂದರೆ ನೀವು 2.5 ಕಪ್ಸ್ ಹಾಕ್ಕೋಬೋದು। ನಾನು ಇಲ್ಲಿ ಮಾಡ್ರೇಟ್ ಆನ್ ಆ್ಯಾವ್ರೇಜ್ ಎಲ್ಲ ನಾರ್ಮಲಿ ಏನಿರುತ್ತೆ ಅದ್ರ ಬೇಸಸ್ ಮೇಲೆ ಹಾಕ್ತಾಯಿದ್ದೀನಿ 2 ಕಪ್ ಶುಗರ್ನ ನಾವು। ಆ್ಯಂಡ್ ಇದು ತುಂಬ ಗಟ್ಟಿಯಾಗ ಪಾಕವ್ರಿಗೆ ನಮಗೆ ಬೇಡ, ಹಾಕಿರೋ ಸಕ್ಕರೆ ಕರಗಿದ್ರೆ ಸಾಕು। ಸೊ ಹಾಗಾಗಿ ನಾನು ಈಗ ಇಲ್ಲಿ 3 ಕಪ್ಸ್ ಹಾಕಿದ್ದೀನಿ, 3 ಕಪ್ಸ್ ನೀರು ಮತ್ತು 2 ಕಪ್ ಶುಗರ್ ಹಾಕಿ ಈ ಸಕ್ಕರೆ ಕರಗೋವರೆಗೂ ಕಾಯಬೇಕು। ಆ್ಯಂಡ್ ಇದಕ್ಕೆ ಒಂದು 6-8 ಇಲಾಚಿ ಅಂದರೆ ಏಲಕ್ಕಿ ಹಾಕ್ತಾಯಿದ್ದೀನಿ, ಹಾಕ್ಬಿಟ್ಟು ತಿರುಗಿಸ್ತಾ ಇರ್ತೀನಿ। ಸ್ವಲ್ಪ ತಿರುಗಿಸಿ ಸಕ್ಕರೆ ಕಾಯದ್ಮೇಲೆ ಸಕ್ಕರೆ ಕರಗಿದ ಮೇಲೆ ನಾನು ಇದನ್ನ ಇಳಿಸ್ಬಿಡ್ತೀನಿ, ಯಾಕೆಂದರೆ ನಾವು ಮಾಡ್ತಾ ಇರೋದು ಡ್ರೈ ಜಾಮೂನ್। ಸೊ ಇದನ್ನು ಸಕ್ಕರೆ ಪಾಕ ಆಗೋವರೆಗೂ ಕಾಯಿಸೋವರೆಗೂ ತಿರುಗಿಸೋಣ। ಸೊ ಈ ಸಕ್ಕರೆ ಪಾಕ ಹಾಕ್ತಿರಲಿ, ಅಷ್ಟರಲ್ಲಿ ನಾವು ಜಾಮೂನ್ ಉಂಡೆಗಳನ್ನ ಮಾಡ್ಕೊಂಬಿಡೋಣ। ಸೊ ಜಾಮೂನ್ ಉಂಡೆ ಮಾಡ್ಕೊಳ್ಳೋಕೆ ಮುಂಚೆ ನಾನು ಇಲ್ಲಿ ಬಾಂಡೆ ಇಟ್ಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಬಿಡ್ತೀನಿ, ಉಂಡೆಗಳನ್ನ ಎಣ್ಣೆಯಲ್ಲಿ ಕರ್ಕೋಬೇಕಲ್ವ। ಸೊ ಹಾಗಾಗಿ ಎಣ್ಣೆ ಇಟ್ಬಿಟ್ಟು ಎಣ್ಣೆ ಹಾಕಿ ಎಣ್ಣೆ ಕಾಯಲಿ, ಸೊ ಅಷ್ಟರಲ್ಲಿ ನಾವು ಉಂಡೆಗಳನ್ನ ಮಾಡ್ಕೊಳ್ಳೋಣ। ಸೊ ಜಾಮೂನ್ ಉಂಡೆ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್, ಅದರಲ್ಲಿ ಬಿರುಕು ಬಿಡೋದು ಅಥವಾ ತೂತುಗಳಿರೋದು ಹಾಗೆ ಮಾಡಬಾರ್ದು। ಆಗ ತೂತು ಅಥವಾ ಬಿರುಕಿದ್ರೆ ಎಣ್ಣೆಗೆ ಹಾಕಿದ ತಕ್ಷಣ ಅದು ಒಡ್ಕೊಂಬಿಡುತ್ತೆ ಜಾಮೂನು। ಸೊ ಕೈಗೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಚಿಕ್ಕ ಉಂಡೆ ತೊಗೊಂಡು 2 ಕೈ ಯೂಸ್ ಮಾಡಿ 2 ಕಡೆ ಕೈಯಿಂದ ಸ್ವಲ್ಪ ಪ್ರೆಷರ್ ಹಾಕಿ ನೀಟಾಗಿ ಉಂಡೆ ಮಾಡಿ, ಯಾವುದೇ ಬಿರುಕು ಒಂದೇ ಒಂದು ಲೈನ್ ಬಿರುಕು ಕೂಡ ಇರಬಾರ್ದು, ಅವಾಗ ಜಾಮೂನ್ ಸೇಮ್ ಹೋಟೆಲ್ ಸ್ಟೈಲಲ್ಲಿ ಹೆಂಗೆ ಬರುತ್ತೆ ಆ ರೀತಿಯಾಗಿ ಹಾಕ್ತವೆ। ಸೊ ಅದು ನೀಟಾಗಿ ನೋಡಿ ಈ ರೀತಿಯಾಗಿ ಉಂಡೆನ ಮಾಡ್ಕೋಬೇಕು। ನಾನು ನಿಮ್ಗೆ ತೋರಿಸ್ತೀನಿ, ಒಂದು ಚೂರು ಬಿರುಕಿದ್ದೆ ನೋಡಿ, ಈ ರೀತಿಯಾಗಿ ಉಂಡೆ ಮಾಡ್ಕೋಬೇಕು। ಸೊ ನಾನು ಉಳಿದರೆ ಇಟ್ಟಲ್ಲೋ ಇದೇ ರೀತಿ ಉಂಡೆಗಳನ್ನ ಮಾಡ್ಕೊಂಡ್ಬಿಡ್ತೀನಿ ನೋಡಿ। ಫಸ್ಟ್ ಈ ರೀತಿಯಾಗಿ ತೊಗೊಂಡು ಚಿಕ್ಕ ಉಂಡೆನ ಅದನ್ನು ಒಳಗಡೆ ಒಳಗಡೆ ಮಾಡಿ ಈ ರೀತಿ ಜಾಸ್ತಿ ಪ್ರೆಷರ್ ಹಾಕಿದ್ರೆ ಅದು ಬ್ರೇಕೌಟ್ ಆಗುತ್ತೆ। ಸೊ ಸ್ವಲ್ಪ 2 ಕೈಯಿಂದ ಸ್ವಲ್ಪ ಸ್ವಲ್ಪ ಪ್ರೆಷರ್ ಹಾಕಿ ಈ ರೀತಿಯಾಗಿ ಬೌಲ್ ಥರ ಮಾಡ್ಕೋಬೇಕು। ನಾವು ಚಿಕ್ಕ ಚಿಕ್ಕದ್ದು ಮಾಡ್ಕೊಂಡ್ರೆ ಸಾಕು, ಬಿಕಾಸ್ ಇದು ನೀರಿಗೆ ಹಾಕಿದ ತಕ್ಷಣ ಉಬ್ಬುತ್ತೆ। ಸೊ ಹಾಗಾಗಿ ಚಿಕ್ಕ ಚಿಕ್ಕ ಉಂಡೆನ ಮಾಡ್ಕೊಳ್ಳೋಣ। ಇವಾಗ ಫುಲ್ ಏನಿದೆ ಇಟ್ಟು ನಾನು ಅಷ್ಟನ್ನು ಉಂಡೆಗಳು ಮಾಡ್ಕೊಂಡು ಬರ್ತೀನಿ।
ಸೊ ಇದು ಎಣ್ಣೆ ಕಾದಿದೆ ಫಸ್ಟ್ ಬ್ಯಾಚಲ್ಲಿ ನಾನು ಬರೀ ಐದೈದು ಉಂಡೆ ಹಾಕ್ತಿದ್ದೀನಿ ಸೊ ದಟ್ ನನಗೆ ಕಲರು ಟೇಸ್ಟ್ ಎಲ್ಲಿ ಹೇಗಿದೆ ಅಂತ ಗೊತ್ತಾದಮೇಲೆ ನೆಕ್ಸ್ಟ್ ಬ್ಯಾಚಿಗೆ ಜಾಸ್ತಿ ಹಾಕ್ತೀನಿ ಸೊ ಫಸ್ಟ್ ಬ್ಯಾಚಿಗೆ ಬರೀ ಐದೈದು ಹಾಕ್ಬಿಟ್ಟು ಇದನ್ನ ಯಾವಾಗತ್ತೂ ನಾವು ಗುಲಾಬ್ ಜಾಮ್ನ ಲೋ ಅಥವಾ ಮೀಡಿಯಂ ಫ್ಲೇಮಲ್ಲಿ ಮಾಡಬೇಕು. ಯಾಕಂದರೆ ನಾವು ಹೈ ಫ್ಲೇಮಲ್ಲಿ ಇಕ್ಕೊಂಡು ಮಾಡಿದ್ರೆ ಇದು ತುಂಬ ಬೇಗ ಕಲರ್ ಬ್ರೌನ್ ಆಗಿಬಿಡುತ್ತೆ. ನಾವೇನು ಅಂದ್ಕೊಂತೀವಿ ಓ ಗುಲಾಬ್ ಜಾಮ್ ಆಗಿದೆ ಅಂದ್ಬಿಟ್ಟು ಎತ್ಬಿಡ್ತೀವಿ, ಬಟ್ ದೆನ್ ಒಳಗಡೆ ಬೆಂದಿರಲ್ಲ ಅಂಥದ್ದೆಲ್ಲ ತಿಂದರೆ ಹೊಟ್ಟೆ ನೋವು ಬರುತ್ತೆ. ಸೊ ಹಾಗಾಗಿ ಲೋ ಫ್ಲೇಮ್ ಅಥವಾ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಗುಲಾಬ್ ಜಾಮೂನ ಮಾಡಬೇಕು. ಅದು ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾವು ಇದು ಕೈ ಆಡಿಸ್ತಾ ಅದನ್ನ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಸೊ ನೋಡಿ ಕಲರ್ ಚೇಂಜ್ ಆಗ್ತಿದೆ, ನಿಮ್ಗೆ ಕಾಣ್ತಾ ಇದೆ ಅನಿಸುತ್ತೆ. ಆ್ಯಂಡ್ ಒಂದು ಕೂಡ ಬ್ರೇಕ್ ಆಗಿಲ್ಲ, ಐ ಆಮ್ ಸೋ ಹ್ಯಾಪಿ. ಉಂಡೆ ತುಂಬ ಚೆನ್ನಾಗಾಗಿದೆ, ಒಂದು ಕೂಡ ಒಡೆದೋಗಿಲ್ಲ. ಸೊ ನೆಕ್ಸ್ಟ್ ನೋಡಿ ಇಷ್ಟು ಬ್ರೌನ್ ಆದರೆ ಸಾಕು, ಇಷ್ಟು ತುಂಬಾ ಚೆನ್ನಾಗಿ ಕಾಣ್ತಿದೆ ಈ ಸ್ಟೇಜಲ್ಲಿ, ಇದನ್ನ ತೆಗ್ದುಬಿಡೋಣ. ಸೊ ನೀವು ಅಷ್ಟೇ ಫಸ್ಟು ಉಂಡೆ ಫಸ್ಟ್ ರೌಂಡಲ್ಲಿ ಒಂದೆರಡು ಮೂರು ಹಾಕ್ಕೊಳ್ಳಿ, ಆಮೇಲೆ ನೋಡಿಕೊಂಡು ಬೆಂದಿದೆಯಾ ಕಲರ್ ಎಲ್ಲ ಹೇಗಿದೆ ನೋಡಿಕೊಂಡು ನೆಕ್ಸ್ಟ್ ಬ್ಯಾಚ್ಗೆ ನೀವು ಜಾಸ್ತಿ ಹಾಕ್ಕೋಬೋದು. ಸೊ ನಾನು ಇವಾಗ ಇದನ್ನ ತೆಗ್ದುಬಿಡ್ತೀನಿ. ನೋಡಿ ನಾನು ಮಾಡಿರೋ ಉಂಡೆಗಳು ಈ ರೀತಿಯಾಗಿ ಬಂದಿದೆ, ಒಂದು ಮುರಿದೋಗಿಲ್ಲ ಅಥವಾ ಒಡೆದೋಗಿಲ್ಲ. ಸೊ ನೆಕ್ಸ್ಟ್ ಬ್ಯಾಚ್ಗೆ ನಾನು ಒಂದು 10-12 ಉಂಡೆನ ಒಂದೇ ಸರಿಗೆ ಹಾಕ್ಬಿಡ್ತೀನಿ. ಹಾಕ್ಬಿಟ್ಟು ಅದು ಕೂಡ ಗೋಲ್ಡನ್ ಬ್ರೌನ್ ಆಗೋವರೆಗೂ ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಂ ಫ್ಲೇಮಲ್ಲಿ ತಿರುಗಿಸ್ತಾ ಇರ್ತೀನಿ. ಆ್ಯಂಡ್ ಮಿಸ್ಟೇಕ್ ಅಂತ ಹೇಳ್ತಿದ್ದಲ್ಲ, ಸೊ ನಿಮ್ಗೆ ಅಲ್ಲಿ ಕಾಣ್ತಿದ್ಯಾ ಅದರಲ್ಲಿ ಇನ್ನೂ ಹೊಗೆ ಹೋಗ್ತಾ ಇದೆ ಪಾಕದಲ್ಲಿರೋ ತಪ್ಪಲೆಯಲ್ಲಿ. ಸೊ ನಾನೇನು ಮಾಡಿದೆ ಅಂದರೆ ಪಾಕ ಆರೋಕ್ಕೆ ಮುಂಚೆನೆ ನಾನು ಫಸ್ಟ್ ಬೈಚ್ ಏನು ಉಂಡೆ ಮಾಡಿಕೊಂಡಿದ್ದೆ ಇದು, ಪಾಕ ಆರೋಕ್ಕೆ ಮುಂಚೆನೆ ಅದಕ್ಕೆ ಹಾಕ್ಬಿಟ್ಟೆ. ಸೊ ಹಾಗಾಗಿ ಫುಲ್ ಜಾಮೂನ್ ಎಲ್ಲ ಕಲಸ್ಕೊಂಡು ತಿರ್ಗ ಹೊಸ್ದಾಗಿ ಪಾಕ ಮಾಡ್ಕೋಬೇಕಾಗಿತ್ತು. ಇದೇ ನಾನು ಮಾಡಿ ಸ್ಟೂಪಿಡ್ ಮಿಸ್ಟೇಕ್, ಪ್ಲೀಸ್ ನೀವು ಯಾರೋ ಮಿಸ್ಟೇಕ್ನ ಮಾಡಿಬಿಡಿ. ಸೊ ಇದು ಹೊಸ್ದಾಗಿ ಮಾಡ್ಕೊಂಡಿರೋ ಪಾಕ ನಾನು. ಸೊ ಇದಕ್ಕೆ ಇದು ಆರಾದಮೇಲೆ ಉಂಡೆಗಳನ್ನ ಹಾಕಿ ಹಾಕಿ ಒಂದು ನಿಮಿಷ ಬಿಟ್ಟು ಎತ್ಬಿಡಿ. ಸೊ ದಟ್ ನಾವಿಲ್ಲಿ ಮಾಡ್ತಾ ಇದ್ದು ಡ್ರೈ ಜಾಮೂನ್, ಹಾಗಾಗಿ ಒಂದು ನಿಮಿಷ ಅದು ಸಕ್ಕರೆ ಪಾಕದಲ್ಲಿ ಇದ್ದರೆ ಸಾಕು ಸ್ವಲ್ಪ. ಆ್ಯಂಡ್ ನೆಕ್ಸ್ಟು ಕಾಯಿ ತುರಿಲೆ ಇದನ್ನ ಅದ್ಬಿಟ್ರೆ ನಮ್ಮ MTR ಡ್ರೈ ಜಾಮೂನ್ ರೆಡಿ ಟು ಹಿಟ್. ಸೊ ನಿಮ್ಮನೇಲಿ ಒಂದು ಸರಿ ಟ್ರೈ ಮಾಡಿ ಟೇಸ್ಟಿಯಾಗಿತ್ತು ಅಂತ ಡೆಫಿನೆಟ್ಲಿ ತಿಳಿಸಿ. ಸಿ ಯು ಆಲ್ ಇನ್ ಮೈ ನೆಕ್ಸ್ಟ್ ವಿಡಿಯೋ. ಬಾಯ್ ಬಾಯ್, ಟೇಕ್ ಕೇರ್.